ಇಂದೇ ಡೌನ್ಲೋಡ್ ಮಾಡಿ ಮತ್ತು ನಿಮ್ಮ ನೆಚ್ಚಿನ ಶೋಗಳನ್ನು ಆನಂದಿಸಿ. ಸಾವಿಗೆ ನಾನೇ ಕಾರಣವನ್ನೇ ಸತ್ಯ ಹೇಳಿ ಅಮ್ಮನ ಪ್ರೀತಿ ಕೂಡ ಕಳ್ಕೊಂಡೆ. ಇನ್ಮುಂದೆ ಅವಳು ನನ್ನ ಮಗ ಅಂತ ನೋಡೋದಿಲ್ಲ ಅಂತಲೂ ಗೊತ್ತು. ಆದರೆ ಸುಳ್ಳಿನ ಹೊರೆ ಹೊತ್ತು ಬದುಕೋದ್ಕಿಂತ ನಿಜ ಹೇಳಿ ಮನಸ್ಸು ನಿರಾಳವಾಗಿದೆ. ಆದರೆ ವಸು ಪಾಪ, ಅವಳನ್ನ ತುಂಬಾ ನಂಬಿದಾಳೆ. ನಾನು ಅವಳಿಗೆ ಹೇಗೆ ಹೇಳಿ ಅವಳಿಗೆ ನಾನು ಮೋಸ ಮಾಡಿದ್ದೀನಿ, ಅತ್ತೆ ಸಾವಿಗೆ ನಾನೇ ಕಾರಣ ಅಂತ. ನಿಮ್ಮನ್ನ ಎಲ್ಲಿ ಅಂತ ಹುಡುಕ್ಲಿ? ಎಲ್ಲರೂ ಊಟ ಕಾಯ್ತಾ ಇದ್ದಾರೆ. ನಿಮ್ಮ ಫೇವ್ರೆಟ್ ಚಿತ್ರಾನ್ನ ಮಾಡಿದ್ದೀನಿ, ಬನ್ನಿ. ಬೇಡ ವಸು, ಪರವಾಗಿಲ್ಲ, ನೀನು ಹೋಗಿ ಊಟ ಮಾಡಿ, ಆಮೇಲೆ ಮಾಡ್ತೀನಿ. ಏನಾಯ್ತು ಚಂದ್ರು? ಮತ್ತೆ ಅದೇ ಕೇಸ್ ಬಗ್ಗೆ ಯೋಚನೆ ಮಾಡ್ತಿದ್ದೀರಾ? ನನ್ನ ಹತ್ರ ಹೇಳ್ಕೊಳ್ಳಿ, ಮನ್ಸು ಹಗುರಾಗುತ್ತೆ. ಸೊ ಈ ಚಂದ್ರು ನಿನ್ನ ಕಣ್ಣಿಗೆ ಹೇಗೆ ಕಾಣಿಸ್ತಿದ್ದಾನೆ? ಒಬ್ಬ ಒಳ್ಳೆ ಮನುಷ್ಯ ಅಂತನಾ, ಅಥವಾ ಈ ಮನೆಗೆ ನಂಬಿಕಸ್ಥ ಮಗ ಅಂತನಾ, ಇಲ್ಲ ಒಬ್ಬ ಒಳ್ಳೆ ಗಂಡ ಅಂತನಾ? ಇದೇನಿದು ಚಂದ್ರು, ಹೊಸ್ದಾಗಿ ಕೇಳ್ತಿದ್ದೀರಾ? ನಿಮ್ಮ ಮೇಲೆ ನನಗೆ ನಂಬಿಕೆ ಇದೆ, ನೀವು ಯಾವ ತಪ್ಪು ಮಾಡಲ್ಲ. ನಂಬಿಕೆ, ಆ ನಂಬಿಕೆ ಅನ್ನೋ ಪದನೇ ಯಾವತ್ತೂ ಮಣ್ಣು ಮಾಡಿಬಿಟ್ಟಿದ್ದೀನಿ ಬಸ್ಸು. ಅತ್ತೆ ಹೇಗೆ ಸತ್ರು ಅಂತ ನಿಮಗೆ ಗೊತ್ತು, ಆದರೆ ಅದರಿಂದ ಅಡಗಿರೋ ಕಹಿ ಸತ್ಯ ಮಾತ್ರ ನಿಮಗೆ ಗೊತ್ತಿಲ್ಲ. ಏನು ಹೇಳ್ತಿದ್ದೀರಾ ಚಂದ್ರು? ಭವಾನ್ಯಾರ ಮುಂಬೈಯವ್ರು ಗುಂಡಾರಿಸಿ ಕೊಲ್ಲ ಪ್ರಯತ್ನ ಪಟ್ಟರು ಅಂತ ಪೊಲೀಸ್ನವ್ರು ಹೇಳಿದ್ರಲ್ಲ? ಇಲ್ಲ ಬಸ್ಸು, ಅದು ಅರ್ಧ ಸತ್ಯ ಮಾತ್ರ, ವಾಸ್ತವ ಬೇರೆನೇ ಇದೆ. ನಿಜ ಹೇಳ್ಬೇಕಂದ್ರೆ ಅತ್ತೆನ ಕೊಂದಿದ್ದು ಬೇರೆ ಯಾರೂ ಅಲ್ಲ, ಅನಿಕಾ. ಅನಿಕಾ ಅಂದ್ರೆ? ಹೌದು, ನೀನು ಅನ್ಕೊಂಡ್ರೆ ಅನಿಕಾನೇ. ಆದರೆ ಇಲ್ಲಿ ಇನ್ನೊಂದು ಸತ್ಯ ಇದೆ. ನೀನು ಅನ್ಕೊಂಡಿರೋ ಥರ ಅನಿಕಾ ಬರೀ ನನ್ನ ಫ್ರೆಂಡ್ ಅಲ್ಲ, ನನ್ನ ಲವರ್. ನಾನು ನಿನ್ನ ಲವ್ ಮಾಡ್ತಿದ್ದೀನಿ ಚಂದ್ರು, ನೀ ನನ್ನ ಅವಾಯ್ಡ್ ಮಾಡಿದ್ರೆ ನಾನು ಇನ್ನೇನು ಮಾಡಲಿ? ಅತ್ತೆಗೆ ಈ ವಿಷಯ ಗೊತ್ತಾಯ್ತು ಅಂತ ಅವ್ರನ್ನ ಮುಗ್ಸಕ್ಕೆ ನೋಡಿದೆ. ಒಂದು ರೀತಿ ಅತ್ತೆ ಸಾವಿಗೆ ನಾನೇ ಕಾರಣ. ನಾನು ಇವತ್ತಿನವರೆಗೂ ನಿನ್ನ ಮುಂದೆ ಹಾಕೊಂಡ್ರೆ ಮುಖವಾಡ ಕಳಿಸಿ ಬಿದ್ದಿದ್ದ ವಸು. ನೀನು ಯಾರನ್ನ ದೇವರು ಅಂತ ನಂಬಿದ್ಯೋ ಅದೇ ಕೈಗಳು ಅತ್ತೆನ ಸಾಯಿಸಕ್ಕೆ ಹೊಡೆದು. ನಿನ್ನ ಪಾಲಿಗೆ ನನ್ನ ಗಂಡ ಅಲ್ಲ, ಕೊಲೆಗಡಕ, ಕೊಲೆಗಡಕ ವಸು, ಕೊಲೆಗಡಕ. ವಸು, ನನಗೆ ಗೊತ್ತು ನಿಂಗೆ ತುಂಬ ನೋವು ಆಗಿದೆ ಅಂತ, ಅಂದರೆ ನಿನ್ನ ಬಿಟ್ಟು ನನ್ನ ಮನಸ್ಸಲ್ಲಿ ಬೇರೆ ಯಾರೂ ಇಲ್ಲ ವಸು. ಹೌದು, ನಾನು ತಪ್ಪು ಮಾಡಿದೆ. ನಾನು ಮಾಡಿದ ತಪ್ಪಿಂದ ನಮ್ಮ ಅತ್ತೆನ ಕಳ್ಕೊಂಡೆ ವಸು. ದಯವಿಟ್ಟು ನನಗೆ ಕ್ಷಮಿಸು, ದಯವಿಟ್ಟು ನನಗೆ ಕ್ಷಮಿಸು. ಏನಾದರೂ ಒಂದು ಮಾತಾಡು ವಸು, ನೀನು ಸುಮ್ಮನಿದ್ರೆ ನನ್ನ ಪ್ರಾಣ ಹೋದಂಗೆ ಆಗುತ್ತೆ. ನಾನು ತಪ್ಪು ಮಾಡಿದ ನಿಜ, ಅನಿಕನ ಸವಾಸ ಮಾಡಿ ನಮ್ಮತ್ತೆ ಸಾವಿಗೆ ಕಾರಣ ಅದೇ. ಆದರೆ ಈಗ ಅದ್ರ ಪಶ್ಚಾತ್ತಾಪ ಪಡ್ತಿದ್ದೀನಿ ವಸು. ಈ ಸತ್ಯ ಹೇಳಿದ್ದಕ್ಕೆ ಅಮ್ಮ ನನ್ನ ಮಗ ಅಂತಲೂ ಕೂಡ ನೋಡಲಿಲ್ಲ. ಕಂಟಿಗೂ ಆ ಸತ್ಯ ಗೊತ್ತಾಗಿದೆ, ಅವನು ನನ್ನ ಮೇಲೆ ಬೆಂಕಿ ಕಾಡ್ತಿದ್ದಾನೆ ವಸು. ನನ್ನ ಮನೇಲೆ ನಾನು ಹೊರಗಿನ ಥರ ಕಾಣಿಸ್ತಿದ್ದೀನಿ ವಸು. ಈ ಪ್ರಪಂಚದಲ್ಲಿ ನನಗಿಂತ ಕೆಟ್ಟ ಬೇರೆ ಯಾರೂ ಇಲ್ಲ ಅಂತ ಗೊತ್ತು ವಸು. ಆದರೂ ನೀನಾದರೂ ನನಗೆ ಕ್ಷಮಿಸು ವಸು. ನೀನು ಕ್ಷಮಿಸ್ಲಿಲ್ಲ ಅಂದರೆ ನಾನು ಬದುಕಿದ್ದು ಸತ್ತಂಗೆ ವಸು. ಕ್ಷಮಿಸ್ಬೇಕಾ ಚಂದ್ರು? ಯಾವುದಕ್ಕೆ ಅಂತ ಕ್ಷಮಿಸ್ಲಿ? ಹತ್ತೂರು ನಮ್ಮ ಅವ್ವನ್ನ ದೇವರು ಅಂತ ಪೂಜೆ ಮಾಡ್ತಿದ್ರಲ್ಲ, ಅಂತವ್ರನ್ನ ಕೊಲೆ ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ದಕ್ಕ.
ಇಲ್ಲ, ನಾನ್ ಬದುಕಿದಾಗ್ಲೇ ಅನಿಕನ್ ಜೊತೆ ಸಂಬಂಧ ಇಟ್ಕೊಂಡು ನನ್ಗೂ ನನ್ ಮಗಳಿಗೂ ದ್ರೋಹ ಮಾಡಿದಕ್ಕ ಯಾವ್ದಕ್ ಕ್ಷಮಿಸ್ಲಿ ಹೇಳಿ ಚಂದ್ರು, ಯಾವ್ದಕ್ ಕ್ಷಮಿಸ್ಲಿ? ಹೊಸ ಅದು ನಿಲ್ಸಿ ಚಂದ್ರು, ನಿಮ್ ಈ ಸುಳ್ಳಿನ ಮಾತು ಕೇಳಕ್ಕೆ ನನ್ ಕಸಾಯ ಆಗ್ತಿದೆ. ಛೀ, ನಾನ್ ನಿಮ್ಮನ್ನ ದೇವ್ರು ಅನ್ಕೊಂಡಿದ್ದೆ, ನನ್ ಜೀವನದ ಅದೃಷ್ಟ ಅನ್ಕೊಂಡಿದ್ದೆ. ನಂಗೆ ಈಗ ಗೊತ್ತಾಗ್ತಿದೆ ನನ್ ಜೀವನದ ಅದೃಷ್ಟ ಅಲ್ಲ, ದುರದೃಷ್ಟ ಅಂತ. ನೀವು ಮನುಷ್ಯನ್ ಮುಖವಾಡ ಹಾಕೊಂಡಿರೋ ಮೃಗ ಚಂದ್ರು, ಮೃಗ. ನಿಮ್ಗೆ ನನ್ ಪ್ರೀತಿಲಲ್ಲ ನನ್ನ ಹೆಸರಿಟ್ಟು ಕರೆಯೋ ಅರ್ಹತಾನೇ ಇಲ್ಲ. ಇಲ್ಲ ಚಂದ್ರು. ವಸು ಪ್ಲೀಸ್ ವಸು, ನಾನು ಬದಲಾಗ್ತೀನಿ ವಸು, ಒಂದೇ ಒಂದು ಅವಕಾಶ ಕೊಡು ಪ್ಲೀಸ್. ಅವಕಾಶ? ಯಾವ ಸಂಬಂಧಕ್ಕೋಸ್ಕರ ಅವಕಾಶ? ಈ ಮನೇಲಿ ನಿನ್ನೆರಳು ಕೂಡ ನನಗ್ ಬೇಡ. ನೀನಿನ್ನು ನನ್ ಗಂಡನೇ ಅಲ್ಲ, ನನ್ ತಾಯಿನ ಕೊಂದ ಕೊಲೆಗಡ್ಕನ ಗಂಡ ಅಂತ ಒಪ್ಕೊಳಕ್ಕೆ ಈ ವಸು ಇನ್ನು ಸತ್ತಿಲ್ಲ. ಬೇಡ ವಸು, ಏನ್ ಮಾಡ್ತೀಯ? ಬಿಡು ವಸು. ತಗೋ ನಿನ್ ಪಾಪದ ಗುರುತು. ಯಾವತ್ತು ಈ ಕೆಟ್ಟ ಮುಖನ ನನಗ್ ತೋರಿಸ್ಬೇಡಿ. ನಾನ್ ನನ್ ಮಗಳನ್ನ ಕರ್ಕೊಂಡು ನನ್ ಮನೆಗೆ ಹೋಗ್ತೀನಿ. ನಿಮ್ಗೆ ಗುಡ್ ಬೈ. ವಸು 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 ವಸು